नमस्कार वीडियो नोड़ आत्मीय वीक्षक नमु विद्यार्थी बलग के हृदयपूर्वक धन्यवाद वीडियो ऐन कल्ता केवल एरू निमिष उचित इनसर्ट पैन कार्ड वीत ना पड़ीबा संपूर्ण महित निता रीतिया आनलगे अर्जी हाकिवल निमिषदे ना पैन कार्ड वीत ना पड़ीबा अत्यंत सरल विधानवीडियो कल्ता दयु फस्ट टाइम यूट्यूब नोड़ता है कंप्यूटर शिक्षण कली सर अडियो सब्सक्राइब बटन कक्षर सब्सक्राइब बाजू बेल आइकन घंटी बरत मेल घंटी बारे साकु नाता प्रतियो महित फोन मेले मत कंप्यूटर मेले नोटिफिकेशन बरता मन कुको ना प्रतियो वीडियो नो कंप्यूटर शिक्षण संपूर्ण कलियब मोदी के वेबसाइट ओपन वेबसाइट सर गोता नोडबू इनकम टैक्स जीओवी डॉट इन वेबसाइट इनकम टैक्स इनकम टैक्स वेबसाइट ओपन लिंक वीडियो डिस्क्रिप्शन पेज वेबसाइट लिंक डिस्क्रिप्शन अलग डायरेक्ट फिलिंग अंदर इनकम टैक्स सरकार वेबसाइट पड़ीबाद बहुत आपशन नोड़ता ना पैन कार्ड इमें लिंक आव ना नोड़ा इनसर्ट इ पैन कार्ड आपशन अदर मेले ना क्ली पेज ओपन ना पैन कार्ड वाला डाउनलोड इला हेंगे विथट पेपर अंदर ये रीत पेपर अपलोड फोटोल अपलोड आ रीति यूद बहुत अत्यंत सरल विधान केवल एर निषदेनबाद पैन कार्ड वा पड़ीबू गोता पैन कार्ड निम्हे फिसल आगे प्रिंट बे सर अंदर फिसल आगे डाउनलोड गोता पैन कार्ड ऐन आधार कार्ड लिंक आगे नम्बन पैन कार्ड ना ऑटोमेटिक पैन कार्ड ऐन आधार कार्ड के लिंक आगे बंद इला सर नन पैन कार्ड नावेनु गेट न्यू अंत का नोड़ता मेले का गेट न्यू इ पैन अंतर अदर मेले क्लीन इन नावेन नम आधार नंबर वाला संपूर्ण हाकड़ी कंटिन्यू मेले ना क्लिक कंटिन्यू ओटीपी वेरिफिकेशन बरते टर्म्स एंड कंडीशन का स्वल्प ओदिबाने टर्म्स एंड कंडीशन ऑप्शन सेलेक्शन जनरेट आधार ओटीपी अंत बरते क्ली मोबाइल फोन नंबर अंदर आधार कार्ड के लिंक मोबाइल नंबर ओटीपी कूड़ा बरता अल्ली बंदी ओटीपी संपूर्ण ओटीपी हाकु हाँ के आग्री अंत ऑप्शन अदर मेले क्ली कंटिन्यू मेले क्ली कंटिन्यू मे नोड़बू आधार कार्ड अली संपूर्ण डीटेल नमी नोडली ऑटोमेटिक आधार कार्ड अली संपूर्ण महिति नमी का शुरुआत गोतिया नोड़बू निम्बूम डेट आफ बर्त मोबाइल नंबर ऐन संपूर्ण महिति नमी नोडली मत ना नोड़ा संपूर्ण महिति यू अद्ली अदर अपडेट आगे अब ऐन लिंक इमेल ईडी अंत का याकंद्रे इन ना आधार कार्ड के इमेल ईडी लिंक इलादे लिंक इमेल ईडी अंत ऑप्शन बरता है नानु लिंक ईडी मेले क्ली इमेल ईडी कूड़ा संपूर्ण हाकड़ी अदादले ना इमेल ईडी वो ओटीपी कूड़ा बरत इमेल के बंद ओटीपी वेरिफिकेशन अल्ली बंद ओटीपी इले संपूर्ण हाकु सब्मिट मेले क्ली ओके इमेल कूड़ा इलिंद लिंक आगे
ಗೊತ್ತಾಗ್ತಿದೆಯಾ, ಸಂಪೂರ್ಣವಾಗಿ ಇಮೇಲ್ ಐ ಡಿ ಕೂಡ ವೆರಿಫಿಕೇಶನ್ ಆಗಿಬಿಟ್ಟಿದೆ, ಕಂಪ್ಲೀಟ್ ಆಗಿ ನೋಡಬಹುದು. ಅದರ ಜೊತೆಗೆ ನಾವು ಇಲ್ಲಿ ಕೆಳಗಡೆ ಸಂಪೂರ್ಣವಾಗಿ ಆ ಎಸ್ಕೇಪ್ಟ್ ಅಂತ ಇರುತ್ತೆ, ಅದನ್ನ ಮಾಡ್ಕೊಂಡು ಇಲ್ಲಿಂದ ಕಂಟಿನ್ಯೂ ಮೇಲೆ ನಾವು ಏನ್ ಮಾಡಬೇಕು, ಕ್ಲಿಕ್ ಅನ್ನ ಮಾಡಬೇಕು. ಓಕೆನಾ, ಇಷ್ಟು ಮಾಡ್ತಿದ್ದಾನೆ ನೋಡಬಹುದು. ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಒಂದು ರಿಕ್ವೆಸ್ಟ್ ಏನಿತ್ತು ಸಕ್ಸಸ್ಫುಲ್ ಆಗಿ ಆಗಿದೆ ಅಂತ ಕೂಡ ನೋಡಬಹುದು. ಕೆಳಗಡೆ ಅಕ್ಲೋಸ್ಮೆಂಟ್ ನಂಬರ್ ಕೂಡ ನಿಮಗೆ ಇಲ್ಲಿ ಸಂಪೂರ್ಣವಾಗಿ ಕಾಣಿಸ್ತಾ ಇರುತ್ತೆ. ಓಕೆನಾ, ಈ ರೀತಿಯಾಗಿ ನಾವೇನ್ ಮಾಡಬಹುದು, ಒಂದು ಪ್ಯಾನ್ ಕಾರ್ಡ್ ಅನ್ನ ಪಡೆಯಬಹುದು. ಮತ್ತೆ ಇದಕ್ಕೆ ಯಾವುದೇ ತರಹದ ಅಮೌಂಟ್ ಆಗಿರಬಹುದು, ಯಾವುದೇ ತರಹದ ಪೇಮೆಂಟ್ ಮಾಡುವಂತ ಯಾವುದು ಕೂಡ ಅವಶ್ಯಕತೆ ಇರುವುದಿಲ್ಲ. ಗೊತ್ತಾಗತ್ತೆ, ಒಂದು ಇನ್ಕಮ್ ಟ್ಯಾಕ್ಸ್ ಒಂದು ಡಿಪಾರ್ಟ್ಮೆಂಟ್ ಲಿಂದ ಉಚಿತವಾಗಿರುವಂತ ಒಂದು ಸರ್ವಿಸ್ ಅನ್ನ ಇವಾಗ ಕೊಟ್ಟಿದ್ದಾರೆ. ಗೊತ್ತಾಗ್ತಿದ್ಯಾ, ಅದಕ್ಕೋಸ್ಕರ ಯಾವುದೇ ರೀತಿಯಿಂದ ಅಮೌಂಟ್ ಆಗಿರಬಹುದು, ಫೀಸ್ ಆಗಿರಬಹುದು, ಯಾರಿಗೆ ಕೊಡುವಂತ ಅವಶ್ಯಕತೆ ಇರುವುದಿಲ್ಲ. ಕೇವಲ 2 ರಿಂದ 1 ನಿಮಿಷದೊಳಗೆ ನೀವು ಪ್ಯಾನ್ ಕಾರ್ಡ್ ಅನ್ನ ಪಡೆಯಬಹುದು. ಗೊತ್ತಾಗತ್ತಾ, ಒಂದು 5 ನಿಮಿಷ ನಾವೇನ್ ಮಾಡ್ಬೇಕು, ಇಲ್ಲಿ ವೇಟ್ ಮಾಡಬೇಕು. ವೇಟ್ ಮಾಡ್ತಿದ್ದಾನೆ, ನೀವೇನ್ ಮಾಡ್ಬೇಕು, ಒಂದು ಪ್ಯಾನ್ ಕಾರ್ಡ್ ಜನರೇಟ್ ಆಗುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೋಬಹುದು. ಗೊತ್ತಾಗತ್ತಾ, ಇವಾಗ ಏನ್ ಮಾಡ್ಬೇಕು, ವಾಪಸ್ ನಾವು ಗೋ ಟು ಲಾಗಿನ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಅನ್ನ ಮಾಡ್ಬೇಕು. ಕೆಳಗಡೆ ಕಾಣಿಸಿರುವಂತ ಗೋ ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ, ವಾಪಸ್ ಅದೇ ಪೇಜ್ ಗೆ ಬರ್ತೀವಿ. ಇಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಇನ್ಸರ್ಟ್ ಈ ಪ್ಯಾನ್ ಕಾರ್ಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ವಾಪಸ್ಸು ಮಾಡ್ತಿದ್ದಾನೆ, ನಾವೇನ್ ಮಾಡ್ಬೇಕು, ಒಂದು ಪ್ಯಾನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿಂದ ಚೆಕ್ ಸ್ಟೇಟಸ್ ಡೌನ್ಲೋಡ್ ಪ್ಯಾನ್ ಅಂತ ಇರುತ್ತೆ, ನಾವು ಏನ್ ಮಾಡ್ಬೇಕು, ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಬೇಕು. ಮಾಡ್ತಿದ್ದಾನೆ, ನಮ್ಮ ಒಂದು ಆಧಾರ್ ನಂಬರ್ ಅನ್ನ ಹಾಕ್ಬೇಕು. ಅದಾಗ್ತಿದ್ದಾನೆ, ನಾವು ಡೌನ್ಲೋಡ್ ಮಾಡ್ಬೇಕಾಗಿತ್ತು ಅಂದ್ರೆ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕೊಳ್ಳಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಬೇಕು. ಆ OTP ಬರುತ್ತೆ, ಆ OTP ಅನ್ನ ಸಂಪೂರ್ಣವಾಗಿ ಹಾಕೊಂಡು ಮತ್ತೆ ನಾವೇನ್ ಮಾಡ್ಬೇಕು, ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಬೇಕು. ಮಾಡ್ತಿದ್ದಾನೆ ನೋಡಬಹುದು, ಇಲ್ಲಿಂದ ಒಂದು ಪ್ಯಾನ್ ಕಾರ್ಡ್ ಅನೌನ್ಸ್ಮೆಂಟ್ ಏನಿತ್ತು ಸಕ್ಸಸ್ಫುಲ್ ಆಗಿದೆ ಅಂತ ಕೂಡ ನಾವು ನೋಡಬಹುದು. ಗೊತ್ತಾಗಿದೆಯಾ, ಈ ರೀತಿಯಾಗಿ ಒಂದು ಪ್ಯಾನ್ ಕಾರ್ಡ್ ಅನ್ನ ನಾವೇನ್ ಮಾಡಬಹುದು, ಅತ್ಯಂತ ಫಾಸ್ಟ್ ಆಗಿ ನಾವು ಏನ್ ಮಾಡಬಹುದು, ತಯಾರು ಮಾಡ್ಕೋಬಹುದು. ಗೊತ್ತಾಗಿದೆಯಾ, ಇಲ್ಲಿ ನಾವು ಏನ್ ಮಾಡ್ಬೇಕಾಗುತ್ತೆ, ಸಂಪೂರ್ಣವಾಗಿ ಒಂದು ಪ್ಯಾನ್ ಕಾರ್ಡ್ ಕೂಡ ನಮ್ ಬಂದ್ಬಿಟ್ಟಿದೆ. ಇವಾಗ ಡೌನ್ಲೋಡ್ ಮಾಡ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಡೌನ್ಲೋಡ್ ಈ ವ್ಯೂ ಈ ಪ್ಯಾನ್ ಅಂದ್ರೆ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಡೌನ್ಲೋಡ್ ಈ ಪ್ಯಾನ್ ಅಂತ ಇರುತ್ತೆ, ನಾವು ಇದನ್ನ ಡೌನ್ಲೋಡ್ ಮಾಡಬಹುದು. ಅಥವಾ ವ್ಯೂ ಪ್ಯಾನ್ ಮೇಲೆ ಕ್ಲಿಕ್ ಮಾಡ್ತಿದ್ದಾಗನೆ ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಏನಿರತ್ತಪ್ಪ ಅಂದ್ರೆ ಅದೇ ನೋಡಿ, ಒಂದು ನಾವು ಪ್ಯಾನ್ ಕಾರ್ಡ್ ಅನ್ನ ನೋಡ್ತಾ ಇದೀವಿ, ಪಾಸ್ವರ್ಡ್ ಏನಿರತ್ತಪ್ಪ ಅಂದ್ರೆ ಯಾವುದೇ ರೀತಿಯಿಂದ ಸಿಂಬಲ್ ಆಗಿರಬಹುದು, ಸ್ಮಾಲ್ ಲೆಟರ್ ಆಗಿರಬಹುದು, ಯಾವುದು ಇರುವುದಿಲ್ಲ. ಪಾಸ್ವರ್ಡ್ ಏನಿರುತ್ತೆ ಅಂದ್ರೆ ನಿಮ್ಮ ಒಂದು ಜನ್ಮ ದಿನಾಂಕ ಏನಿರುತ್ತೋ ಅದೇ ಪಾಸ್ವರ್ಡ್ ಆಗಿರುತ್ತೆ. ಆ ಜನ್ಮ ದಿನಾಂಕವನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಹಾಕೊಂಡ್ಬಿಡ್ಬೇಕು. ಗೊತ್ತಾಗತ್ತಾ, ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕೊಳ್ಳಿ, ಹಾಕ್ತಿದ್ದಾನೆ ಇಲ್ಲಿಂದ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬಹುದು. ಈ ರೀತಿಯಾಗಿ ನಮಗೆ ಒಂದು ಪ್ಯಾನ್ ಕಾರ್ಡ್ ಸಂಪೂರ್ಣವಾಗಿ ಓಪನ್ ಆಗ್ಬಿಡುತ್ತೆ. ಇದು ಈ ಪ್ಯಾನ್ ಕಾರ್ಡ್ ವನ್ನ ನೀವು ಎಲ್ಲಿ ಬೇಕು ಅಲ್ಲಿ ಕೂಡ ನಿಮ್ಮ ಎಮರ್ಜೆನ್ಸಿ ಒಳಗಡೆ ಈ ರೀತಿಯಾಗಿ ನಾವು ಒಂದು ಪ್ಯಾನ್ ಕಾರ್ಡ್ ಅನ್ನ ತಗೊಂಡು ಯೂಸ್ ಅನ್ನ ಮಾಡ್ಕೊಂಡ್ಬಿಡಬಹುದು. ಗೊತ್ತಾಗತ್ತಾ, ಯಾವುದೇ ರೀತಿಯಿಂದ ನಾವೇನ್ ಮಾಡಿದೀವಿ, ಯಾರಿಗೂ ಕೂಡ ಅಮೌಂಟ್ ಕೊಡಲಿಲ್ಲ, ಮತ್ತೆ ಯಾವುದೇ ತರಹದ ಒಂದು ಫೀಸ್ ಕೂಡ ಕಟ್ಟೋದಾಗಿರಲಿಲ್ಲ. ಉಚಿತವಾಗಿ ನಾವೇನ್ ಮಾಡಿದೀವಿ, ಒಂದು ಪ್ಯಾನ್ ಕಾರ್ಡ್ ವನ್ನ ಅತ್ಯಂತ ಸರಳವಾಗಿ ಪಡೆಯಬಹುದು ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ಕಲಿಸಿಕೊಟ್ಟಿದ್ದೀನಿ. ಗೊತ್ತಾಗಿದೆಯಾ, ಈ ಒಂದು ಲೆಟರ್ ಅನ್ನ ನಿಮಗೆ ಎಲ್ಲಿ ಬೇಕು ಅಲ್ಲಿ ಒಂದು ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೋಬಹುದು. ಸಪೋಸ್ ನಿಮ್ ಕಡೆ ಪ್ಯಾನ್ ಕಾರ್ಡ್ ಇರಲಿಲ್ಲ ಅಂದ್ರೆ ಇದನ್ನು ಕೂಡ ನೀವೇನ್ ಮಾಡಬಹುದು, ಉಪಯೋಗಿಸ್ಕೋಬಹುದು. ವೀಕ್ಷಕರೇ, ದಯವಿಟ್ಟು ಗೊತ್ತಾಗಿದೆ ತನ್ಕೋತಾ ಇದೀನಿ, ಈ ರೀತಿಯಾಗಿರುವಂತಹ ಒಂದು ಪ್ಯಾನ್ ಕಾರ್ಡ್ ಗಳನ್ನ ಬಹಳ ಸರಳವಾಗಿ ಮಾಡಬಹುದು. ಇದು ಪ್ಯಾನ್ ಕಾರ್ಡ್ ಆಲ್ರೆಡಿ ನಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿನೇ ನಮ್ಗೆ ಒಂದು ಪ್ಯಾನ್ ಕಾರ್ಡ್ ಬಂದ್ಬಿಟ್ಟಿರ್ತದೆ. ಗೊತ್ತಾಗ್ತದೆ, ಇದನ್ನ ಒಂದು ಪ್ಯಾನ್ ಕಾರ್ಡ್ ನೀವೇನ್ ಮಾಡಬಹುದು, ಒಂದು ಐಡೆಂಟಿ ತರ ಕಾರ್ಡ್ ಕೂಡ ನೀವು ಮಾಡಿಕೊಂಡು ಉಪಯೋಗಿಸ್ಕೋಬಹುದು. ಈ ರೀತಿಯಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನ ಓಕೆ ಗೊತ್ತಾಗಿದೆ ತನ್ಕೋತಾ ಇದೀನಿ, ಯಾವ ರೀತಿಯಾಗಿ ನಾವು ಉಚಿತವಾಗಿ ಮನೆಯಲ್ಲೇ ಕೂತ್ಕೊಂಡು ಒಂದು ಕೇವಲ 5 ನಿಮಿಷದೊಳಗೆ ನಾವು ಒಂದು ಯಾವ ರೀತಿಯಾಗಿ ಪ್ಯಾನ್ ಕಾರ್ಡ್ವನ್ನು ಪಡೆಯಬಹುದು ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಇಲ್ಲಿ ಕಲಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಾನು ಮಾಡುವಂಥ ಈ ಥರ ವಿಡಿಯೋಸ್ಗಳನ್ನು ಪ್ರತಿದಿನ ನೋಡಿ ಕಂಪ್ಯೂಟರ್ ಶಿಕ್ಷಣವನ್ನು ಕಲಿಬೇಕಾಗಿದೆ ಸರ್ ಅಂದರೆ ಏನು ಮಾಡಬೇಕು, ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಗೊತ್ತಾಗಿದೆಯಾ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ.